ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ನಾನು ಅಕ್ಕಿ ರೊಟ್ಟಿಯನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ ಮತ್ತು ಕೈಯಿಂದ ತಟ್ಟಿ ಹೇಗೆ ಮಾಡೋದಂತ ಮತ್ತು ಸಾಫ್ಟಾಗಿ ಬಾಯಲ್ಲಿಟ್ಟರೆ ಕರಗುವಂಥ ಅಕ್ಕಿ ರೊಟ್ಟಿಯನ್ನು ಈಸಿಯಾಗಿ ಮಾಡ್ಬೋದು. ಕೆಲವೊಂದಿಷ್ಟು ಜನ ಎಲ್ಲ ಅದನ್ನು ಹಿಟ್ಟನ್ನು ಸ್ಟೀಮ್ ಮಾಡ್ಕೊಂಡು ಆಮೇಲೆ ಲಟ್ಟಿಸ್ಕೊಂಡು ಈ ರೀತಿ ಎಲ್ಲ ಮಾಡ್ತಾಯಿರ್ತಾರೆ. ಬಟ್ ಕೈಯಿಂದ ತಟ್ಟಿ ನಾವು ಸಾಫ್ಟಾಗಿರ್ತಕ್ಕಂಥ ರೊಟ್ಟಿನ ಹೇಗೆ ಮಾಡೋದಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ. ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಸುಮಾರು 1.5 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇವಾಗ ಇಲ್ಲಿ ಮಧ್ಯದಲ್ಲಿ ಒಂದು ಸ್ವಲ್ಪ ನಾವು ಸ್ಪೇಸ್ ಮಾಡ್ಕೊಳ್ಳೋಣ. ಇಲ್ಲಿ ನಾವು ಬಿಸಿನೀರನ್ನು ಹಾಕ್ಕೊಂಡು ಹಿಟ್ಟನ್ನು ನಾವು ರೆಡಿ ಮಾಡ್ಕೊತಾ ಇದ್ದೀವಿ. ಇಲ್ಲಿ ನೀರು ಚೆನ್ನಾಗಿ ಕಾದಿರಬೇಕು. ಆ ನೀರನ್ನು ನಾವಿಲ್ಲಿ ಒಂದು ಸ್ಪೂನ್ ಸಹಾಯದಿಂದ ಈ ರೀತಿ ಮಧ್ಯದಲ್ಲಿ ತಗೊಂಡು ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ನಿಧಾನವಾಗಿ ನಾವು ಹಿಟ್ಟನ್ನು ಆ ನೀರಲ್ಲಿ ಮಿಕ್ಸ್ ಮಾಡ್ಕೋತಾ ಆಮೇಲೆ ಸೈಡಲ್ಲಿರ್ತಕ್ಕಂಥ ಹಿಟ್ಟನ್ನು ಮಧ್ಯದಲ್ಲಿ ತಗೊಂಡು ಈ ರೀತಿ ನಾವು ಸ್ಪೂನನ್ನು ತಕ್ಕೋಬೇಕು. ಇಲ್ಲಿ ನಾನು ಹಿಟ್ಟನ್ನು ರೆಡಿ ಮಾಡಲಿಕ್ಕೆ, ಹಿಟ್ಟನ್ನು ಮಿದಲಿಕ್ಕೆ ಸ್ವಲ್ಪ ನೀರು ತೊಗೊಂಡಿದ್ದೀನಿ. ರೊಟ್ಟೆಗೆ ನೀರು ಹಚ್ಚಲಿಕ್ಕೆ ಒಂದು ಕಾಟನ್ ಅರ್ಬಿ ತೊಗೊಂಡಿದ್ದೀನಿ. ಇವಾಗ ನಾವು ಅದು ಹಿಟ್ಟು ಮಧ್ಯದಲ್ಲಿ ಸುಡ್ತಾ ಇರುತ್ತೆ. ನಾವು ಸ್ವಲ್ಪ ನಿಧಾನವಾಗಿ ಸಾವಕಾಶವಾಗಿ ಈ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಸ್ವಲ್ಪನೇ ನಾವು ನೀರನ್ನು ಹಾಕೋತಾ ಈ ಹಿಟ್ಟನ್ನು ಈ ರೀತಿ ನಾವು ಮಿದ್ದಬೇಕು. ನಿಮಗೆ ಒಂದು ಕೈಯಿಂದ ಪ್ರಾಕ್ಟೀಸ್ ಇದ್ದರೆ ಆ ರೀತಿ ಮಾಡ್ಬೋದು, ಇಲ್ಲ ಅಂತಂದರೆ 2 ಕೈಯಿಂದ ಕೂಡ ಮಾಡ್ಬೋದು. ಈ ರೀತಿ ನಾವು ನಿಧಾನವಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋತಾ ಹೋಗಬೇಕು. ಮತ್ತು ಇನ್ನೊಂದು ಏನಂತಂದರೆ ಇದಕ್ಕೆ ನೀರನ್ನು ಜಾಸ್ತಿ ಹಾಕಬಾರ್ದು. ಯಾಕಂದರೆ ಈ ಅಕ್ಕಿ ಹಿಟ್ಟಿರುತ್ತಲ್ಲ, ಇದರಲ್ಲಿ ಜಾಸ್ತಿ ಜಿಗಿ ಅಂತ ಇಲ್ಲ, ಅದೆಲ್ಲ ಇರೋದಿಲ್ಲ. ಅದಕ್ಕೋಸ್ಕರ ನಾವು ಈ ಬಿಸಿನೀರನ್ನು ಹಾಕ್ಕೊಂಡು ರೊಟ್ಟಿಯನ್ನು ಮಾಡ್ತಾ ಇರೋದು. ಅದಕ್ಕೋಸ್ಕರ ಮತ್ತು ಇನ್ನೊಂದು ನೀರನ್ನು ಸ್ವಲ್ಪ ಹಾಕ್ಕೊಂಡೇ ನಾವು ಈ ರೀತಿ ಮಿಕ್ಸ್ ಮಾಡ್ಕೋತಾ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಸ್ವಲ್ಪನಾದರೂ ಇದು ನೀರು ಜಾಸ್ತಿ ಆದರೆ ರೊಟ್ಟಿ ಮಾಡಲಿಕ್ಕೆ ಬರೋದಿಲ್ಲ, ಆಮೇಲೆ ಕೈಗೆಲ್ಲ ಅಂಟ್ಕೊಂಡು ಹೋಗುತ್ತೆ. ಇವಾಗ ಹಿಟ್ಟು ರೆಡಿ ಆಗಿದೆ. ಈ ರೀತಿ ಸಾಫ್ಟಾಗಿರಬೇಕು, ಅಂದರೆ ನಮಗೆ ರೊಟ್ಟಿ ಸಾಫ್ಟಾಗಿರ್ತಕ್ಕಂಥ ಉಬ್ಬುವಂಥ ರೊಟ್ಟಿ ನಾವು ಮಾಡ್ಬೋದು. ಇವಾಗ ನಾನು ಮೀಡಿಯಮ್ ಆಕಾರದಲ್ಲಿ ಈ ರೀತಿ ಈ ಸೈಜ್ದಲ್ಲಿ ಈ ಹಿಟ್ಟನ್ನು ತೊಗೊಂಡಿದ್ದೀನಿ. ಇವಾಗ ಈ ರೀತಿ ನಾವು ನಮ್ಮ ಕೈ ಇರುತ್ತಲ್ಲ ಮಧ್ಯಭಾಗದಿಂದ ಈ ರೀತಿ ಸ್ವಲ್ಪ ನಾವು ಹಿಟ್ಟನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಈ ರೀತಿ ಉಳ್ಳಿ ಮಾಡ್ಕೋಬೇಕು ನಾವು. ಇವಾಗ ರೊಟ್ಟಿನ ತಟ್ಟಲಿಕ್ಕೆ ನಾವು ಕೆಳಗಡೆ ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈ ರೀತಿ ನಾವು ನಿಧಾನವಾಗಿ ರೊಟ್ಟಿನ ತಟ್ತಾ ಹೋಗಬೇಕು. ಮತ್ತು ಒಂದು ಕೈಯಿಂದ ನಾವು ಸೈಡಿಗೆ ಸಪೋರ್ಟನ್ನು ಕೊಡಬೇಕು. ಯಾಕಂದರೆ ಆ ರೀತಿ ಸಪೋರ್ಟ್ ಕೊಡೋದ್ರಿಂದ ರೊಟ್ಟಿ ಸೈಡಿಗೆ ಕಟ್ಟಾಗೋದಿಲ್ಲ. ಕೆಳಗಿನ ಭಾಗ ಇರುತ್ತಲ್ಲ, ನಮ್ಮ ಕೈ ಕೆಳಗಿನ ಭಾಗ, ಅದು ಸಪೋರ್ಟ್ ಕೊಡ್ತಾ ಈ ರೀತಿ ನಿಧಾನವಾಗಿ ನಾವು ರೊಟ್ಟಿನ ತಟ್ತಾ ಹೋಗಬೇಕು. ಇಲ್ಲ ನಿಮ್ಮ ಪ್ರಾಕ್ಟೀಸ್ ಇದೆ ಅಂದರೆ ಒಂದು ಕೈಯಿಂದ ಕೂಡ ತಟ್ಬೋದು. ಅದು ಸ್ವಲ್ಪ ದೊಡ್ಡದಾದ್ಮೇಲೆ 2 ಕೈಯಿಂದ ನಾವು ನಿಧಾನವಾಗಿ ತಟ್ತಾ ಹೋಗಬೇಕು. ಇವಾಗ ನೋಡ್ತಾ ಇದ್ದೀರಲ್ಲ, ಇವಾಗ ಒಂದು ರೊಟ್ಟಿ ರೆಡಿಯಾಗಿದೆ. ಇವಾಗ ಸೈಡಿಗೆ ನಾನು ತೆವೆನ ಕಾಯಕ್ಕಿಟ್ಟಿದ್ದೆ. ಮತ್ತು ಇನ್ನೊಂದು ಏನಂದರೆ ಆ ತೆವೆಯಲ್ಲಿ ನಿಮ್ಮ ರೊಟ್ಟಿ ಚೆನ್ನಾಗಿ ಏಳೋದಿಲ್ಲ ಅಂತಂದರೆ ನೀವು ಸ್ವಲ್ಪ ಎಣ್ಣೆನ ಹಾಕ್ಕೋಬೋದು. ಅಡುಗೆಗೆ ಯೂಸ್ ಮಾಡ್ತಕ್ಕಂಥ ಒಂದು ಎಣ್ಣೆನ ಅಪ್ಲೈ ಮಾಡ್ಕೋಬೋದು. ಇವಾಗ ನಿಧಾನವಾಗಿ ತೆವೆ ಮೇಲೆ ನಾನು ರೊಟ್ಟಿಯನ್ನು ಹಾಕ್ಕೊಂಡು ಈ ರೀತಿ ನಾನು ನೀರನ್ನು ಹಚ್ಕೋತಾ ಇದ್ದೀನಿ. ಇವಾಗ ನೀರು ಹಚ್ಚಿರ್ತೀವಲ್ಲ, ಅದು ಸ್ವಲ್ಪ ಆರಬೇಕು. ಸ್ವಲ್ಪ ಆರಿದ ತಕ್ಷಣ ಈ ರೀತಿ ನಾವು ಆ ರೊಟ್ಟಿಯನ್ನು ತಿರುವಾಕೋಬೇಕು. ತಿರುವಿ ಹಾಕಿದ್ಮೇಲೆ ನಿಧಾನವಾಗಿ ಈ ರೀತಿ ಗುಳ್ಳೆ ಬರುತ್ತೆ. ಮತ್ತು ನಾವು ಟರ್ನ್ ಮಾಡಿದ ತಕ್ಷಣ, ಇನ್ನೊಂದು ಸತಿ ಟರ್ನ್ ಮಾಡಿದ ತಕ್ಷಣ ಈ ರೀತಿ ಅದು ನಮಗೆ ಉಬ್ಬೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ಇವಾಗ ಯಾವ ರೀತಿ ರೊಟ್ಟಿ ಉಬ್ಬುತ್ತಾ ಇದೆ ಅಂತ. ಇವಾಗ ನಿಮ್ಗೆ ಅನಿಸಿರ್ಬೋದು ಅಕ್ಕಿ ರೊಟ್ಟಿನ ನಾವು ಕೂಡ ಸುಲಭವಾಗಿ ಮಾಡ್ಬೋದು ಅಂತ. ಇವಾಗ ನಾನು ಇನ್ನೊಂದು ನಿಮಗೆ ಮಾಡಿ ತೋರಿಸ್ತೀನಿ. ಈ ರೀತಿ ನಾವು ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಹಿಟ್ಟನ್ನು ಸಾಫ್ಟ್ ಮಾಡ್ಕೋಬೇಕು. ಇವಾಗ ಈ ರೀತಿ ನಾವು ಸಾವಕಾಶವಾಗಿ ತಡ್ತಾ ಸ್ವಲ್ಪ ನಿಮ್ಗೇನಾದರೂ ಕಟ್ ಆಗ್ತಾಯಿದೆ ಅಂತ ಅನಿಸಿದ್ರೆ ಸ್ವಲ್ಪ ಗೋಲಾಕಾರದಲ್ಲಿ ಸೇಪ್ ತೊಗೋಬೇಕು. ಇವಾಗ ನಿಧಾನವಾಗಿ ಈ ರೀತಿ ನಾವು ತಟ್ತಾ ಹೋಗಬೇಕು. ಇಲ್ಲ ಒಂದೊಂದು ಸತಿ ನಿಮಗೆ ಅದು ರೊಟ್ಟಿ ತಿರುಗ್ತಾ ಇಲ್ಲ ಅಂತಂದರೆ ಸ್ವಲ್ಪ ನೀವು ಕೈಗೆ ನೀರನ್ನು ಹಚ್ಕೊಂಡು ರೊಟ್ಟಿಯನ್ನು ತಟ್ಬೋದು. ಮತ್ತು ಇದು ಅಕ್ಕಿ ರೊಟ್ಟಿ ಮಾಡುವಾಗ ನೀವು ಜಾಸ್ತಿ ಭಾರ ಹಾಕಿ ಮಾಡಬಾರ್ದು. ಸ್ವಲ್ಪ ನಿಧಾನವಾಗಿ ಮಾಡಿದರೆ ನಮಗೆ ರೊಟ್ಟಿ ಚೆನ್ನಾಗಿ ಬರುತ್ತೆ. ಯಾಕಂದರೆ ಇದು ನಿಮ್ಗೆ ಮುಂಚೆನೇ ಹೇಳಿದಾಗೆ ಈ ಹಿಟ್ಟಲ್ಲಿ ಜಾಸ್ತಿ ಜಿಗಿ ಇರೋದಿಲ್ಲ.
ಇವಾಗ ಎರಡನೇ ರೊಟ್ಟಿ ನಾನು ತೆವೆ ಮೇಲೆ ಹಾಕ್ತಾಯಿದ್ದೀನಿ. ಈ ನೀರು ಕೂಡ ಜಾಸ್ತಿ ಆಗಬಾರ್ದು ನೋಡಿ, ಸ್ವಲ್ಪನೇ ನಾವು ನೀರನ್ನು ಹಚ್ಕೋಬೇಕು. ಜಾಸ್ತಿ ನೀರಾದರೆ ಆಮೇಲೆ ತೆವೆಗೆಲ್ಲ ಅಂಟುಕೊಳ್ಳುತ್ತೆ, ಆಮೇಲೆ ನಮಗೆ ರೊಟ್ಟಿ ಉಬ್ಬೋದಿಲ್ಲ. ಇವಾಗ ನೀರು ಆರಿದ ತಕ್ಷಣ ನಾವು ಈ ರೀತಿ ತಿರುವಾಕಬೇಕು. ಸೆಕೆಂಡ್ ಟೈಮು ಆ ರೀತಿ ತಿರುಗ್ತಾ ಇದೆ ಅಂದರೆ ಮೂರನೇ ಬಾರಿ ನಾವು ತಿರುಗಿಸಿದ ಮೇಲೆ ಈ ರೀತಿ ನಮಗೆ ಅಕ್ಕಿ ರೊಟ್ಟಿ ಉಬ್ಬಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ನಿಮಗೆ ಸಾಫ್ಟಾಗಿ ಪೂರಿ ಥರ ನಮಗೆ ಅಕ್ಕಿ ರೊಟ್ಟಿ ಉಬ್ತಾ ಇದೆ ಅಂತ. ಎಲ್ಲರೂ ಅಕ್ಕಿ ರೊಟ್ಟಿನ ಲಟ್ಟಿಸಿ ನಿಮಗೆ ಮಾಡಿ ತೋರಿಸ್ತಾರೆ, ಬಟ್ ನಾನಿಲ್ಲಿ ನಿಮಗೆ ಕೈಯಿಂದ ತಟ್ಟಿ ಈಸಿಯಾಗಿ ಯಾವ ರೀತಿ ಪೂರಿ ಥರ ಉಬ್ಬುವಂಥ ಅಕ್ಕಿ ರೊಟ್ಟಿನ ರೆಡಿ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ಇವಾಗ ಎಲ್ಲ ರೊಟ್ಟಿನೂ ಕೂಡ ನಂದು ಇದೇ ರೀತಿ ಉಬ್ತಾ ಇದೆ. ಈ ರೀತಿ ಉಬ್ಬಿರ್ತಕ್ಕಂಥ ಅಕ್ಕಿ ರೊಟ್ಟಿಯನ್ನು ಒಂದು ಪ್ಲೇಟಿಗೆ ಒಂದು ಕಾಟನ್ ಅರ್ಬಿ ಹಾಕಿ ಈ ರೀತಿ ರೊಟ್ಟಿ ಇಟ್ಟರೆ ಸಾಫ್ಟ್ ಆಗಿರುತ್ತೆ, ಯಾವುದೇ ರೀತಿಯಿಂದ ಗಟ್ಟಿ ಆಗೋದಿಲ್ಲ. ನಿಮಗೆ ಇಲ್ಲಿ ಫೋಲ್ಡ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಕಾಣ್ತಾ ಇದೆ ಅಂತ. ದೋಸೆ ಫೋಲ್ಡ್ ಮಾಡ್ತೀವಲ್ಲ ಆ ರೀತಿಯಾಗಿ ನಮಗೆ ಸಾಫ್ಟಾಗಿ ಕಾಣ್ತಾ ಇದೆ. ಮತ್ತು ನಿಮಗೆ ಪ್ರೆಸ್ ಮಾಡು ಕೂಡ ನಾನು ತೋರಿಸ್ತಾ ಇದ್ದೀನಿ, ಯಾವುದೇ ರೀತಿ ಮಧ್ಯದಲ್ಲಿ ಈ ರೊಟ್ಟಿ ಕಟ್ಟಾಗ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಸಾಫ್ಟ್ ಆಗಿದೆ. ಕಾಟನ್ ಅರ್ಬಿಯಲ್ಲಿ ಹಾಕಿ ನೀವು ಒಂದು ಪ್ಲೇಟನ್ನು ಮುಚ್ಚಿಟ್ರೆ ನೀವು ಬೆಳಗ್ಗೆ ಕೂಡ ತಿಂದರೂ ಒಂದು ದಿನ ಇಟ್ಟರೂ ಕೂಡ ಏನೂ ಆಗಿರೋದಿಲ್ಲ. ಲಾಸ್ಟಿಗೆ ನಾನಿಲ್ಲಿ ನಮ್ಮ ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ರೊಟ್ಟಿ ಮಾಡಿದೆ, ಆಮೇಲೆ ಸೈಡಿಗೆ ಮೆಂತ್ಯ ಪಲ್ಯ ಆಯಿತು, ಸಲಾಡ್ ಆಯಿತು. ಈ ರೀತಿ ನಮಗೆ ಅಕ್ಕಿ ರೊಟ್ಟಿ ಜೊತೆ ಈ ರೀತಿ ಎಲ್ಲ ಇದ್ದರೆ ಚೆನ್ನಾಗಿ ಸಖತ್ತಾಗಿ ಖುಷಿಯಿಂದ ಎಲ್ಲರೂ ಊಟ ಮಾಡ್ಬೋದು. ನೋಡಿದ್ರಲ್ಲ ಇವತ್ತಿನ ಅಕ್ಕಿ ರೊಟ್ಟಿನ ಯಾವ ರೀತಿ ಈಜಿಯಾಗಿ ಮಾಡಿದೆವು ಅಂತ. ಈ ಒಂದು ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿತ್ತು ಅಂತಂದರೆ ಪ್ಲೀಸ್ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.